ಅಣ್ಣ ಅತ್ತಿಗೆ. ಯಾಕಪ್ಪ ಎಲ್ಲಿಂದ ಬಂದಿ? ಯಾಕೋ ಎಷ್ಟು ಬಿಡುಗಡೆಯಾಗಿ ಮಾತನಾಡ್ತಿರೋದು ಯಾಕೆ? ಏನಿರಲ್ಲ, ತಮಗೊಂದು ಸಂತೋಷದ ಸುದ್ದಿ ಹೇಳಬೇಕಿತ್ತು ಅಷ್ಟೇ. ಏನಪ್ಪ ಮೈದಿನ, ಯಾವ್ದಾದ್ರೂ ಹುಡುಗಿನ ಪ್ರೀತಿ ಮಾಡ್ತಾ ಇದೆಯೇನೋ? ಮದುವೆಯ ವಿಷಯ ಈಗಿಲ್ಲಮ್ಮ, ಇನ್ನು ನನ್ನ ಆಸೆ ಆಕಾಂಕ್ಷೆಗಳು ಬಹಳ ಇವೆ, ಅವೆಲ್ಲ ಮುಗಿದ ನಂತರ ನನ್ನ ಮದುವೆ. ಮತ್ತೊಂದು ವಿಷಯ ಸಹೋದರ. ಏನಿಲ್ಲಣ್ಣ, ಮೊನ್ನೆ ನಡೆದ ಪಕ್ಷದ ಸಭೆಯಲ್ಲಿ ಶಾಸಕರು ನನ್ನೊಂದಿಗೆ ಚರ್ಚಿಸಿ ಒಂದು ವಿಷಯಕ್ಕೆ ಬಂದಿದ್ದಾರಣ್ಣ. ಹೌದು, ರಾಜಕೀಯ ವಿಷಯವೇನಪ್ಪ? ಇದು ರಾಜಕೀಯ ಅಲ್ಲವಣ್ಣ, ಮಕ್ಕಳ ಭವಿಷ್ಯ ಬರೆಯಲು ನೀನೊಂದು ವಿದ್ಯಾ ಚೇತನ ಎಂಬ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸುತ್ತಿದ್ದಾರೆ. ಅದಕ್ಕೆ ಇದೆಂತ ನಿರ್ಧಾರವೋ ತಮ್ಮ? ಬೇಡಪ್ಪ ಬೇಡ, ಈಗಾಗಲೇ ಊರ ದೇವೇಗೌಡರು ಒಂದು ಸಂಸ್ಥೆ ನಡೆಸುತ್ತಿದ್ದಾರೆ. ನಾವು ಅವರನ್ನು ಎದುರಾಗಿಕೊಂಡು ನಾವು ಮತ್ತೊಂದು ಶಾಲೆ ತೆರೆಯುವುದೆಂದರೆ ನನಗೇಕೋ ಭಯವಾದಂತೆ. ಅನುಮಾನ ಮಾಡಬೇಡಣ್ಣ, ನಾನೆಷ್ಟು ಒಳ್ಳೆ ಎಂದರೂ ನಮ್ಮಣ್ಣನವರನ್ನು ವಿಚಾರಿಸಿ ಎಂದರೂ ಶಾಸಕರು ಕೇಳಲೇ ಇಲ್ಲ. ನಿಮ್ಮಣ್ಣನವರನ್ನು ಕರೆಯಿಸಿ ನಾನು ಹೇಳುತ್ತೇನೆಂದು ಆ ಸಭೆಯಲ್ಲಿ ನನಗೆ ಹೂಮಾಲೆ ಹಾಕಿ ಬಿಟ್ಟಿದ್ದಾರೆ. ತಂದೆ ಮಾಡುಕೇಶ, ಇನ್ನೇನು ಮಾಡುವುದು? ತಮ್ಮ, ನೀನು ಈಗಾಗಲೇ ಶಾಲೆ ಬಿಟ್ಟು 5 ವರ್ಷ ಬದಲಾವಣೆ ಕೆಲಸ ಅಂತ ನಿಂತಿರಿ. ಇದೆಲ್ಲ ಈಗ ಬಾಯಿ ಕಿರಿದಿ ಕೆಲಸ ಬಿಟ್ಟು ಈ ಶಾಲೆ ನಡೆಸುವುದೆಂದರೆ ನನಗೇಕೋ ಭಯವಾದಂತೆ ಬರುತ್ತದೆ. ನೀನು ಆ ಭಯದ ಭೀತಿಯನ್ನು ಹರಿದು ಕಣ್ಣ, ಅದಕ್ಕೆಲ್ಲ ನಾನಿದ್ದೇನೆ. ನಮ್ಮ ಶಾಸಕರಿದ್ದಾರೆ, ನನ್ನ ಹಿಂದೆ ಹಿಡಿ ನನ್ನ ತಾಲೂಕಿನ ಅಭಿಮಾನಿಗಳಿದ್ದಾರೆ. ಬರೀ ನೀನು ಒಪ್ಪಿಗೆ ನೀಡಿ ನನಗೆ ಆಶೀರ್ವದಿಸಿದರೆ ಸಾಕು, ನಾನು ಈ ಜಿಲ್ಲೆಯಲ್ಲಿ ಅದೊಂದು ಮಾದರಿ ಶಿಕ್ಷಣ ಸಂಸ್ಥೆಯನ್ನು ಹಾಗೆ ಮಾಡಿ ಒಪ್ಪಿಗೆ ಕೊಟ್ಟು ಬಿಡೋಣ. ಆಶೀರ್ವಾದಕ್ಕೆ ಕೇಳು ಸಹೋದರ. ಧೈರ್ಯವೇ ಸರ್ವತ್ರ ಸಾಧನೆ ಎಂಬಂತೆ ಈ ನಿನ್ನ ಧೈರ್ಯ ನಿನ್ನ ಬೆನ್ನ ಹಿಂದೆ ಇರಲಿ. ಆ ನನ್ನ ದೇವ ಭದ್ರಂಗಿ ಆಶೀರ್ವಾದ ಸದಾ ನಿನ್ನ ಬೆನ್ನಿಗಿರಲಿ. ಹೌದಪ್ಪ ಮೈದನ, ನೀ ನಡುವ ಸತ್ಯದ ಹಾದಿಯಲ್ಲಿ ಕಲ್ಲು ಮುಳ್ಳು ಹೂಗಳಿದ್ದರೂ ಆ ದೇವರ ದಯೆಯಿಂದ ನಿನ್ನ ಕೆಲಸಕ್ಕೆ ಜಯ ಸಿಗಲಿ. ಆದರೆ ಗೌರವರ ಬಗ್ಗೆ ಮಾತ್ರ ನೀನು ಹುಷಾರಾಗಿರ್ಬೇಕು. ಸ್ನೇಹಿತ ಆಯ್ತು ಅತ್ತಿಗೆ ಆಯ್ತು. ನಾನು ನಡೆಯುವ ಸತ್ಯದ ಹಾದಿಯಲ್ಲಿ ಆ ದೇವ ದುರಂತರ ದೇವೇಗೌಡನಂತ ಕುತಂತ್ರ ಮಾಡಿದರೂ ನಾನು ಹೆದರುವುದಿಲ್ಲ. ನಿಮ್ಮಿಬ್ಬರ ವರದಾಸ್ತ ಸದಾ ನನ್ನ ಮಾಸ್ತಕರ ಮೇಲಿದ್ದರೆ ಸಾಕು. ಅವನ ಅಹಂಕಾರ ಈ ಜಗದಲ್ಲಿ ನಾನು ಸತ್ಯದ ಗೂಡು ಕಟ್ಟಿ ಈ ಶಿಕ್ಷಣ ಸಂಸ್ಥೆಯನ್ನು ಶಾಂತಿ ಕಲೆಯನ್ನು ಊದಿ ಅಕ್ಷರ ಜ್ಞಾನದಿಂದ ಬಡತನ ಭೂತ ಬಡದೋಡಿಸಿ ಬಡವರ ರಕ್ತದಿಂದ ಉಬ್ಬಿದ ಅವನ ದೇಹಕ್ಕೆ ಅವನಿಂದಲೇ ಅವನ ಹಣೆಯ ಪದ ಬದಲಾಗಿದ್ದರೆ ನನ್ನ ಹೆಸರು ಕ್ರಾಂತಿ ವೀರನೇ ಅಲ್ಲ, ಇದಕ್ಕೆ ಆ ಮಾರುತೇಶ್ವರನೇ ಸಾಕ್ಷಿ. ಸಂತೋಷ ಭಾಗಪ್ಪ, ಈ ಆನಂದ ಕಡಲಲ್ಲಿ ಈ ರೈತ ನಕ್ಕರೆ ಜಗವೆಲ್ಲ ತಕ್ಕರೆ ಎಂದು ನಾವೆಲ್ಲರೂ ಹೋಗಿ ಆಡೋಣಪ್ಪ. ಎಂದು ಕಾಣಬಹುದು